ಮಾತ್ರೆ ಬಂದಿಲ್ವಲ್ಲ ಎಲ್ಲದು ಹೊರಸಣ ಸ್ನೇಹದಲ್ಲಿ ಸಾರತಿ ಪ್ರೀತಿಲಿ ಭೂಪತಿ ಶೌರ್ಯದಲ್ಲಿ ಸರ್ದಾರ ನಮ್ಮೆಲ್ಲರ ಯಜಮಾನ ಮಾಡಿಕೊಂಡವರ ದೇಶದಲ್ಲೇ ಕ್ರಾಂತಿನ ದ ಒನ್ ಅಂಡ್ ಓನ್ಲಿ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ಕೆಟ್ ಒಡಿದೆ ಇವನ್ ಯಾವಾಗ್ಲ ಡಿ ಬ್ಯಾಸ್ ಫ್ಯಾನ್ ಆದ ಅಂಬಿ ಅಣ್ಣಂತ ಅಂತಾನೆ ಇವನು ಊಕಲ ಅವನು ಇಷ್ಟೆಲ್ಲ ಮಾಡಿದ್ದು ಅವನ ಹುಡುಗಿ ಸುಚಿತ್ರಗೋಸ್ಕರ ಕಲ ಅವನ ಹುಡುಗಿ ಡಿ ಬ್ಯಾಸ್ ಫ್ಯಾನ್ ಅಲ್ವೇ ಅದಕ್ಕೆ ಮೊದ್ಲೇ ಲವ್ ಅಲ್ವೇ ಅಂತಮಲು ಇವೆಲ್ಲ ಮಾಡಿದ ಅವಳ ಮೇಲಿರೋ ಲವ್ ಇಂದ ಅಲ್ಲ ಕಲ ಬಾಸ್ ಮೇಲಿರೋ ಲವ್ ಇಂದ ಇವೆಲ್ಲ ನಿಮ್ಗೆಲ್ಲ ಅರ್ಥ ಆದತ್ತು ಒಸಿ ಇರಲ್ಲ ನಂಗೊಸಿ ಕೆಲ್ಸ ಅದೆ ನಾನ್ ಬರ್ತೀನಿ ಅಪ್ಪ ಅರ್ಸ ಹೋಗ್ಬೇ ತಕೋ ಈ ಅಲಿಂಕನ ಏನ್ಲ ಇದು ನಂಗೆ ಹಾಕ್ಲ ನಿಮ್ಮ ಹಾಲಾಕ್ಸ್ಕೊಂಡ್ ಬಂದಿದ್ದು ಮನೆ ಕೂಡ ಹಾಲ್ನ ನಿನ್ ಬಾಸ್ಗ ಅಭಿಷೇಕ ಮಾಡಿದ್ದು ನೀನ್ ಬೊರೆ ಕೈಲಿ ಹೋದ್ರೆ ನಿಮ್ಮವ್ವ ನಿನ್ ಮಕ್ಕ ಅಭಿಷೇಕ ಮಾಡ್ತಾಳೆ ಹೋಗು ಆಯ್ತು ಬಿಡ್ಲ ಡೈರಿ ಲಾಕ್ಸ್ಕೊಂಡ್ ಹೋಯ್ತೀನಿ ಡೈರಿ ಯಾರು ನಿಮ್ ಅಪ್ಪ ತಗ್ದಿದ್ದಾನ ಆಯ್ತು ಬಿಡ್ಲ ನಿಂಗಕ್ಕನ್ ಮನೆ ಲಾಕ್ಸ್ಕೊಂಡ್ ಹೋಯ್ತೀನಿ ಹೋಗಪ್ಪ ಹೋಗು ನಿನ್ಗೂ ಅದೇ ಬೇಕಿತ್ತು ಹೋಗು ದೇವತೆ ದೇವತೆ ತರ ಕಾಣಿಸ್ತವಳೆ ಏ ಸುಂದ್ರೆ ಅಯ್ ಸುಂದ್ರೆ ನಿನ್ನೆ ಕೂಗಿದ್ದು ಏನ್ಲ ಹೆಂಗದದು ಮೈಗೆ ಮುಲ ಮುಲ ಅಂತದ್ ಯಾಕೆ ಬಂದ್ ಕರ್ಕೊಟ್ಟಿಯ ಕಜ್ಜೆತ್ತಿರ್ಬೇಕು ಹೋಗ್ ಡಾಕ್ಟರ್ ತೋರು ಇಲ್ಲ ಗ್ವಾಡ್ ಗುಚ್ಕೋ ಎಲ್ಲ ಇವಳ ನಂಗೆ ಕೌಂಟ್ರು ಎಷ್ಟೇ ಆದ್ರೂ ನಮ್ಮ ಹುಡುಗಿ ಅಲ್ವಾ ಇರ್ಲೇಬೇಕು ಬಿಡು ಯಾರು ಯಾರದು ನಾ ಕಣಕ ಓ ಹರ್ಷ ನೀನಪ್ಪ ಏನ್ ನಮ್ಮನೆ ಕಡೆ ಬಂದಿದ್ಯಾ ಕೈಯಲ್ಲಿ ಟಿಫನ್ ಬೇರೆ ಅದೇ ಓ ಶ್ರಾವಣ ತಿಂಗಳು ಭಿಕ್ಷೆ ಬೇಡಕ್ ಬಂದಿದ್ಯಾ ಹೌದು ಭಿಕ್ಷೆ ಬೇಡಕ್ ಬಂದಿನಿ ನಿನ್ ಮಗಳಾಕಿಯ ಏನೋ ಹಾಲು ಹಾಲ್ ನಿಂಗಕ್ಕ ನಿಂಗಕ್ಕನ್ ಮನೆ ಹತ್ರ ಹೋಗಿ ಹಾಲ್ ಹಾಕ್ಸ್ಕೊಂಬ ಅಂತ ನಮ್ಮ ಅವು ಕಳಿಸ್ಲು ಯಾಕೆ ಡೈರಿ ಇಲ್ವೇ ಹಾಕಸ್ಕೋ ಹೋಗು ಡೈರಿಲಿ ನೀರ ಜಾಸ್ತಿ ಡಿಗ್ರಿನೇ ಇರೋಕಿಲ್ಲ ನಮ್ಮ ಅವ್ ಹೇಳದ್ಲು ನಿಂಗಾಕನ್ ಮನೆ ಹತ್ರ ಹೋಗು ಅವಳ ಮಗ್ಳು ಕೆನೆ ಹಾಲಿದ್ದಂಗ ಅವಳೆ ಹಾಕೊಡ್ತಾಳಂತ ಸರಿ ಸುಚಿ ಇವ್ ಒಂದ್ ಲೀಟರ್ ಹಾಲು ಹಾಕಡಮಿ ಹಾಲೆಚ್ಕವಬ್ಬ ನಿಷ್ಠುವ ಜಾಗ ಅಂತಿದ್ದಲ್ಲ ಕರ್ಕೊಂಡು ಹೋಯ್ತೀನಿ ಹರ್ಷ ಏನ್
ಇಲ್ಲ ಹರ್ಷ 30 ರೂಪಾಯಿ ಕೊಡ್ಲ ಯಾಕ್ಲ ಯಾಕೆ ಅಂದ್ರೆ ತಾನೇ ಕುಡಿಬೇಕು ನೆನ್ನೆ ಕುಡಿದಿರೋದೇ ಇನ್ನೂ ಇಳಿದಿಲ್ಲ ನೆನ್ನೆ ಕುಡಿದ್ರೆ ತಾನೇ ಕೆಂಪು ಹೋಗ್ಲಿಲ್ಲ ಕೊಡ್ಲ 30 ರೂಪಾಯಿ ತಗೋ ಈ ಆಲಿಂಕನ್ನ ಮನೆ ಕೊಟ್ಬಿಟ್ಟು ಈ 10 ರೂಪಾಯಿ ಬಿಡಿ ಬಿಡಿ ಸೇರ್ಕೊಂಡು ಮನೆಗೆ ಹೋಗು 30 ರೂಪಾಯಿ ಕೇಳಿದ್ರೆ 10 ರೂಪಾಯಿ ಕೊಡ್ತಾನೆ ಚೀನ ಅಂತ ಹರ್ಷ ಏನ್ಲ ಅಂತಮ್ಮ ಹಾಲಾಕ್ಸ್ಕೊಂಡು ಇಷ್ಟು ಬೇಗ ಬಂದ್ಬಿಟ್ಟೆ ಯಾಕ್ಲ ಬೇಜಾರಳಿದ್ಯೆ ಈ ಬೊಡ್ಡಿದು ಹಾಲ್ನಪ್ಪ ಹೇಳ್ಕೊಂಡು ಅವ್ನು ಹುಡುಗಿನೋಕೆ ಹೋಗಿದ್ದ ಅವಳು ಮಕ್ಕುಗ್ದವಳೆ ಅದಕ್ಕೆ ಗಂಡ್ಸತ್ ಮುಡಿದಂತಾರ ಮುಖ ಮಾಡ್ಕೊಂಡ್ ಬಂದೇವನಿ ಏನಿಲ್ಲ ಕಂಡ್ರಲ್ಲ ನಮ್ಮ ಹುಡುಗಿ ನನ್ನ ತವ ಯಾಕೋ ಸರಿ ಮಾತಾಡ್ಲಿಲ್ಲ ನಿಮ್ಮ ಸರ್ ನಮ್ಗೆ ಗೊತ್ತಿಲ್ವೇ ಮನೆ ತ ಕಿತ್ತಾಡ್ತೀರಿ ಗದ್ದೆ ತವ ಕಿಸ್ತಾಡ್ತೀರಿ ಕರೆಕ್ಟ್ ಆಗಿ ಮಾತಾಡ್ಲಾ ಜನ ತಪ್ಪು ತಿಳ್ಕೊಂಡಾರು ನಗ್ನಗ್ತಾ ಇರ್ತಾರೆ ಅಂತ ಹೇಳು ಮಗ ಇವಳು ಮಧ್ಯದಲ್ಲಿ ಕೂತಿರೋಳು ಪರವಾಗಿಲ್ಲ ನಮ್ ರೂಟಲ್ಲೂ ಫಿಗರ್ಗಳು ಧೈರ್ಯ ಬಂದವೆ ಲೋರ್ಸ ನಮ್ಮ ಹುಡುಗಿ ಮಗ ಅವಳ ಮೇಲೆ ಕಣ್ಣಾಕ್ರಿ ನನ್ ಮೇಲೆ ಆಣೆ ಮಗ ಮಗ ಇವನ್ಗೊಂದ್ ಶ್ರದ್ಧಾಂಜಲಿ ಬ್ಯಾನರ್ ರೆಡಿ ಮಾಡ್ಲ ಲೋರ್ಸ ಅವಳ ಮೇಲೆ ಬಿರುತ್ತಾಗೈತೆ ಹೆಂಗನ ಮಾಡಿ ಹೊಸ ಬೀಳಿಸ್ಕೊಡ ಬೀಳಿಸ್ಕೊಡನ ಬೀಳ್ಲ ಕಾವ್ಯ ಹಾಕೊಂಡಿರೋ ಸ್ವಾಮಿಗಳೇ ಗೂಳಿ ತರ ಆಡ್ತಿರ್ಬೇಕಾರೆ ನಮ್ಮ ಮೈಕ್ಳಿಗೇನ್ ಕಡಿಮೆ ಇವತ್ತೊಂದ್ ಕೈ ನೋಡ್ಕೊಂಡೆ ಬಿಡೋಣ ಬರಲ್ಲ ಅನುಭವ ಬಿಚಾರ ಕರ್ಕಲ್ಲ ಕರ್ಕೊಂಡು ಹೋಗು ಒಳ್ಳೆ ಅನುಭವ ಸಿಕ್ತಿರ್ಕಲ್ಲ ಬಡ್ಡಿದ್ದೆ ಬಿಟ್ರೆ ನಂದೇನ್ ಕಿತ್ತೋಗಿರೋ ಪ್ರೀತಿ ಅನ್ಕೊಂಡ ಪರಿಶುದ್ಧವಾದ ಪ್ರೀತಿ ಕಲ್ಲ ಹೀರೋ ಎಷ್ಟೆಲ್ಲೋ ಮಾಡಿದ್ರು ಕೊನೆಗೆ ಹೀರೋಯಿನ್ನು ಇಂಥ ಪೆಟ್ರೋಲ್ ಬಂಕ್ ಓನರ್ನ ರಿಯಲ್ ಎಸ್ಟೇಟ್ ಮಾಡೋನೇ ಮದುವೆ ಆಗೋದು ಕೊನೆಗೆ ನಿಂದು ಅದೇ ಬಾಳು ಆ ಥರ ಏನಾದ್ರು ಆದರೆ ಅವನು ಈ ಪೆಟ್ರೋಲ್ ಬಂಕ್ನು ರಾತ್ರೋರಾತ್ರಿ ಸುಟ್ಟಾಕ್ಬಿಡ್ತೀನಿ ಏನಿವತ್ತು ನಮ್ಮ ಹುಡುಗಿ ಒಬ್ಳೆ ಬರ್ತಾವಳೆ ಏ ಸುಚಿ ಸುಚಿ ಬಾರವಿ ಇಲ್ಲಿ ಏನ್ ಹರ್ಷ ನಿಂಗೆ ಒಂದ್ಸತಿ ಹೇಳೋರ್ ಅರ್ಥ ಆಗಲ್ವಾ ಮನೆ ತಾವ್ ಬರ್ಬೇಡ ಅಂತ ಯಾಕೆ ಬಂದಿಯೇ ನಮ್ಮವ್ವ ನಮ್ಮಪ್ಪ ಹೆಂಗ್ ಹೇಳ್ತಿದ್ರು ನಿನ್ ಬೆಳಿಗ್ಗೆ ನಾನ್ ನೋಡಿದ್ ರೀತಿ ನೋಡಿ ಹೇಳಿ ಬಿಡಮ್ಮಿ ಹರ್ಷ ಅಮ್ಮಿ ಗಿಮ್ಮಿ ಅಂತಲ್ಲ ಅನ್ಬೇಡ ನೋಡ್ ಸುಚಿ ನಾನೇನ್ ನಿನ್ನೆ ಮೊನ್ನೆಯಿಂದ ನೋಡಿವ ಹುಡ್ದಾಗಿಂದ ನಾವ್ ಹಿಂಗಯ್ಯ ಅದ್ರಲ್ಲೇನೈ ತಪ್ಪು ತಪ್ಪಂತ ಅಲ್ಲ ನೋಡ್ದವ್ರು ಏನಾರ ಅನ್ಕೋತಾರೆ ಪ್ಲೀಸ್ ಅರ್ಥ ಮಾಡ್ಕೋ ಸರಿ ನಿನ್ ಇಷ್ಟವ ಜಾಗ ಅಂತಿದ್ದಲ್ಲ ಕರ್ಕೊಂಡ್ ಹೋಯ್ತೀನಿ ಬರ್ತೀಯ ಇಲ್ಲಪ್ಪ ನಾನ್ ಬರಲ್ಲ ಇವತ್ತು ಕಾಲೇಜ್ಗೆ ಹೋಗ್ಬೇಕು ಹಿಸ್ಟ್ರಿ ಕ್ಲಾಸ್ ಮಿಸ್ ಮಾಡಂಗಿಲ್ಲ ಮೂರನೇ ಮಹಾಯುದ್ಧದ್ದು ಕ್ಲೈಮ್ಯಾಕ್ಸ್ ಬೇರೆ ಆಯ್ತಂತೆ ವಿಷಯ ಗೊತ್ತಿಲ್ವೇ ಹಿಸ್ಟ್ರಿ ಮೇಷ್ರು ಮೂರನೇ ಮಹಾಯುದ್ಧ ಅವ್ರ ಹೆಂಡತಿ ಜೊತೆ ಆಡುವಾಗ ದಿವಂಗತ ಆಗ್ಬಿಟ್ಟವ್ರೆ ಟಿವಿಲ್ ಅದೇಯ ಬರ್ತಾ ಇರೋದು ನಾವು ಅದಕ್ಕೆ ಫ್ಲೆಕ್ಸಕ್ಕೆ ಹೋಗ್ತಿದ್ವಲ್ಲ ಆಯ್ತು ನಡಿ ಅಂತಮ್ಮ ಸರಿ ನೀನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋ ನಾನ್ ಬರ್ತೀನಿ ಸರಿ ನೀವು ಊದನ್ ವೆಜ್ ಸ್ಟೋರ್ ಹತ್ರ ಹೋಗಿರಿ ನಾನು ಎಣ್ಣೆ ತಗೊಂಬರ್ತೀನಿ ಆಮೇಲೆ ಬನ್ನಿ ಹಾಯ್ ಬಾ ಸುಚಿ ಕೂತ್ಕೋ ಹತ್ತು ಹೋಗುಮ್ಮ ಯವಿ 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 ಎಷ್ಟು ಚಂದ ಕಾಣ್ತಾ ಅವಳೆ ನಮ್ಮ ಹುಡುಗಿ ಯವಿ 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 ನನ್ನ ಅವಳ ಜೋಡಿ ಎಷ್ಟು ಚಂದಾಗೈತವಿ ಮಂಡ್ಯ ಕಬ್ಬಿಗಿಂತ ಸ್ವೀಟ್ ಆಗವಳೆ ನಮ್ಮ ಹುಡುಗಿ ಬಾಬು ಹೊಟ್ಲು ಮಲ್ಗೆ ಇಡ್ಲಿ ಹಂಗೆ ಸಾಫ್ಟ್ ಆಗವಳೆ ಮಂಡ್ಯ
ಕಪ್ಪಿಗಿಂತ ಸ್ವೀಟ ಗೌಳೆ ನಮ್ ಹುಡುಗಿ ಬಾಬು ಹೋಟ್ಲು ಮಲ್ಗೆ ಇಟ್ಟಿ ಹಂಗೆ ಸಾಫ್ಟ ಗೌಳೆ ಕಲ್ಕಾಡಲ್ಲಿ ತಲೆ ಎತ್ತಿ ನಿಂತ ಕಲ್ಲಿನ ಗೋಪುರ ನಿನ್ನ ಅಂದ ನೋಡ್ತಿದ್ದಂಗೆ ಮರುಳಾಗ್ ಹೋಯ್ತಲ್ಲೇ ಜೌಳಾಗಿದ್ದ ಭೂಮಿಯಲ್ಲಿ ಬಾಡೋಗಿದ್ದ ಪೈರೆಲ್ಲ ನಿನ್ನ ಉಸಿರು ತಾಕ್ತಿದ್ದಂಗೆ ಹಸರಾಗ್ ಹೋಯ್ತಲ್ಲೇ ಗೋಮತೆಯ ಪ್ರೀತಿ ನಿನ್ನದು ಕೆನೆ ಹಾಲಿನ ಬಣ್ಣ ನಿನ್ನದು ಹುಡುಗಿ ನಿನ್ನ ಮುದ್ದು ಮೈಮಾಟ ಕಂಡಾಗೆಲ್ಲ ನನ್ನ ಒಳಗೆ ಏನೋ ಒತ್ತಾಟ ಯವಿ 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 ಎಷ್ಟು ಚಂದ ಕಾಣ್ತಾವಳೆ ನಮ್ಮ ಹುಡುಗಿ ಯವಿ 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 ನನ್ನ ಅವಳ ಜೋಡಿ ಎಷ್ಟು ಚಂದಾಗೈತವಿ ಹರ್ಷ ಇವತ್ತಿನ ದಿವಸ ನಾನು ಯಾವತ್ತೂ ಮರೆಯಲ್ಲ ಇರ್ಲಿ ಬಿಡಮ್ಮಿ ಬರ್ತೀನಿ ತಳ ಬರ್ತೀಯ ನೀರು ಸಚ್ಚಿಪ್ಲ ತಳ ನೀರು ಸಚ್ಚಿಪ್ಲ ನಿಂಗೆ ಅನುಭವಿಸು ನಿಮ್ಮ ಮಾಂಸ ದಿವಸ ಕಂಡಿಲ್ಲ ನೀನು ಏನ್ರಲ್ಲ ಬಡ್ಡಿವಾ ಆರಾಮಾಗಿ ಕೂತು ಬಿಟ್ಟಿದ್ದೀರಾ ಹೊಲದಲ್ಲಿ ಕ್ಯಾಮೆ ಗಿಮೆ ಇಲ್ವಾ ಏನು ಕಾಪಿನಾಡಿ ಜೊಂದು ಬರ್ತೀನಿ ಅಂದವನೆ ಅವನೇ ಯಾರಲ್ಲ ವಿಷಯ ಗೊತ್ತಿಲ್ಲ ನಿಂಗೆ ನಾಳೆ ರಾಕೇಶ್ ಅಣ್ಣ ಬರ್ತಾಡೆ ವಿಶ್ ಮಾಡ್ಸಕ್ಕೆ ಲೋ ಬಡ್ಡಿವಾ ಬಲಿಷ್ಠನ ಹತ್ರ ಎದೆಗೆದೆ ಕೊಟ್ಟು ಗುದ್ದಾಡಿ ಅಮಾಯಕನ ಈ ಆಳ್ಸ್ಬೇಡಿ ಕಣ್ರಲ್ಲ ಸಾರಿ ಕಳ ಒಬ್ಬ ಬಲಿಷ್ಠಂದು ಹೇಳ ಹೇಳ ಅರುಣ್ ಆರ್ ಯು ದೇರ್ ಏನ್ಲ ಅಂತಮ್ಮ ಹೇಳಿದ ತಕ್ಷಣ ಬಂದ್ಬಿಟ ಈ ಬಡ್ಡಿ ದೇನಕ್ಲ ಈ ತರ ನೋಡ್ಕೊಂಡು ಹೋಯ್ತವನೆ ಸಿದ್ದ ಬೇಡ ಇರ್ಲ ಹೇಳ್ರಲ್ಲ ನಂಗೆ ಹೇಳ್ದೆ ಇರೋದು ಹೇಳ ಸಿದ್ದ ಅಂತಮ್ಮ ಬೇಡ ಬಿಡು ಅದನ್ನ ಹೇಳ ಅದೇನು ಲೋ ಮಗ ನಿನ್ನೆ ಏನಮೇ ಶುಚಿ ಸುತ್ತಾಟ ಜೋರ ನಿಂಗೆ ಯಾಕಲ ಅವೆಲ್ಲ ಮುಚ್ಕೊಂಡು ರೋಡ್ ನೋಡ್ಕೊಂಡು ಹೋಗಿ ನೆಟ್ಗೆ ಅಲ್ಲಲ್ಲ ಏಣ್ಣ ಕೋಪ ಬೇರೆ ಬರ್ತದೆ ಎಷ್ಟೇ ಅಲ್ಲಿ ಮನೇಲಿ ಮಾವನ್ನೇ ಮದುವೆ ಆಗೋದು ಅಂತ ಗೊತ್ತಿದ್ರು ಇನ್ನೊಬ್ಬನ ಜೊತೆ ಸುತ್ತಾಡ್ಕೊಂಡು ಚಿಂಗ್ಲೆ ತುಕೊಳ್ಳಲ್ವಾ ನೀನು ನೆಟ್ಟಂಗ್ ಮಾತಾಡು ಚಪ್ಲಿ ಕಿತ್ತೋಯ್ತದೆ ಕಿತ್ತೋಯ್ತದೆ ಎಲ್ರೂ ಲಾ ಈಗ ಅವನು ಹೋಗಿದ್ದು ಬರೆತವಳು ಗದ್ದೆ ಹತ್ರ ಲೋ ಅರುಣ ಏನ್ ಲಾರ್ಸ ನಮ್ ಗದ್ದೆ ತಗೊ ಬಂದಿದ್ಯಾ ನಿನ್ ಜೊತೆ ವಸಿ ಲೆಕ್ಕಾಚಾರ ಮಾತಾಡ್ಬೇಕು ಬಾಲ್ಲ ಇಲ್ಲಿ ನನ್ನ ಹತ್ರ ನಿನ್ಗೇನ್ಲ ಲೆಕ್ಕಾಚಾರ ನಿನ್ನೆ ಸಂಜೆ ಸುಚಿತ್ರ ಏನೋ ಲೆಕ್ಕಾಚಾರದ ಬಗ್ಗೆ ಮಾತಾಡ್ದಂತಲ್ಲ ಅದು ಅದ ಆ ಲೆಕ್ಕನ ಸುಚಿತವೇ ಕೊಟ್ಕೋತೀನಲ್ಲ ಅವಳಲ್ಲ ಕೊಡೋದು ನಾನು ಹಾಂ
ಕಲ ಅವ್ರ ಸಹ ನನ್ನ ಹತ್ರ ಅವ್ರು ಕೂತಿದ್ಯಾ? ನಾನು ಹೇಳಿದ್ ದಿಜನೆ ಕಲ ಅವಳು ಅವ್ರ ಮಾವನ್ನೇ ಮದುವೆ ಆಗೋದು. ನೀನ್ ಎಷ್ಟೇ ಹೇಳಿದ್ರು ಅವಳು ನನ್ನೇ ಕಣೋ ಮದುವೆ ಆಗೋದು. ಅವ್ಳು ಹೇಳಿದ್ಲಿಲ್ಲ ನಿನ್ಗೆ ನಿನ್ನೆ ಮದುವೆ ಆಗೋದು ಅಂತ? ಇಲ್ಲ, ಅವ್ರ ಅಪ್ಪ ಅವರು ಹೇಳ್ದ ನೀನೇ ನಮ್ಮ ಮನೆ ಹೇಳಿಯ ಅಂತ. ಅವಳನ್ನೇ ಕೇಳ್ಕೊಳ್ತೀನಿ. ಮಾತಾಡ್ಬೇಕು ಹರ್ಷ. ಯಾಕಲ ಒಸಿ ನಿಲ್ಸ್ಲ? ಯಾಕಲ ಹರ್ಷ, ಟೈಮ್ ಆಯ್ತಾದ್ಕಲ, ಹೋಗ್ಬೇಕು. ಒಸಿ ಮಾತಾಡ್ಬೇಕು, ನಿಲ್ಲಿಸ್ಲ. ಲೋ ನಿಲ್ಲಿಸ್ಲ, ಲೋ ನಿಲ್ಸ್ಲ. ಇಲ್ಲ ಆಟವಾ? ಲೋ ನನ್ ಜೀವನನೇ ಇಲ್ಲ ಹಾಳಾಗ್ತೈತೆ. ಒಸಿ ನಿಲ್ಸ್ಲ. ಸುಚಿ, ಸುಚಿ ಕೆಳಗಡೆ ಇಳಿ ಸುಚಿ, ನಿನ್ನ ಹತ್ರ ಮಾತಾಡ್ಬೇಕು. ಕೆಳಗಡೆ ಇಳಿ ಸುಚಿ, ನಿನ್ನ ಹತ್ರ ಮಾತಾಡ್ಬೇಕು. ಲೋ ಅಣ್ಣತಮ್ಮ ಕೈ ಮುಗಿತೀನಿ ಸ್ವಲ್ಪ ಹೊತ್ತಿರ್ಲ. ಅಲ್ಲಿ ನೋಡು, ಬದುಕು ಅನ್ನೋದು ದೋಣಿ ತರ, ದೋಣಿ ಓಡಿಸೋನ್ ಕೈಯಲ್ಲಿ ಹುಟ್ಟಿಲ್ಲ, ಆದ್ರೂ ದೋಣಿ ನಡೀತಾ ಇದೆ. ಜೀವನನು ಹಂಗೆಯ, ಹುಟ್ಟು ಸಾವು ನಮ್ಮ ಕೈಯಾಗಿಲ್ಲ, ಪ್ರೀತಿ ವಿಶ್ವಾಸ ಮಾತ್ರ ನಮ್ಮ ಕೈಯಾಗಿರೋದು. ಆ ಹುಡುಗ ಅದೇನು ಹೇಳ್ತಾನೋ 7 ನಿಮಿಷ ತಾಳ್ಮೆಯಿಂದ ಕೇಳಿಸ್ಕೋ, ಎಲ್ಲ ಸರಿ ಹೋಗ್ತದೆ. ಸರಿ, ಅದೇನ್ ಹೇಳು. ಯಾಕ್ ಸುಚಿ, ನೆನ್ನೆ ತಾನೇ ಆತರ ಇದ್ದೆ, ಇವತ್ ಯಾಕ್ ಸುಚಿ ಈ ತರ ಮಾತಾಡ್ತಾ ಇದೀಯಾ? ನಾನ್ ಮಾಡಿದ ತಪ್ಪು ನೆನ್ನೆ ನನಗ್ ಗೊತ್ತಾಯ್ತು, ಅದಕ್ಕೆ. ತಪ್ಪ ಏನಾಯ್ತು, ಏನ್ ಗೊತ್ತಾಯ್ತು, ಬಿಡ್ಸಿ ಹೇಳು ಸುಚಿ. ಇದಾರಲ್ಲ ನಿನ್ ಮನೆ ಹಾಳ್ ಫ್ರೆಂಡ್ಸು, ಹೋಗ್ ಅವ್ರನ್ನೇ ಕೇಳು. ಎಲ್ಲ ಮಾಡವ್ರೆ, ಸರಿಗೆ ಮಾಡವ್ರೆ. ಇನ್ನ ನಂಬ್ಕೊಂಡು ಸಲ್ಗೆಯಿಂದ ಓಡಾಡಿದ್ದಕ್ಕೆ ನನ್ ಜೀವನನೇ ಹಾಳ್ ಮಾಡ್ಬಿಟ್ರು ನಿನ್ ಮನೆ ಹಾಳ್ ಫ್ರೆಂಡ್ಸ್. ನನ್ ಫ್ರೆಂಡ್ಸ್ ತಪ್ಪು ಮಾಡಿದ್ರೆ ನನ್ಗ್ಯಾಕೆ ಶಿಕ್ಷೆ ಕೊಡ್ತಿದ್ಯಾ ಸುಚಿ? ಸರಿ, ಅದೇನ್ ನಡೀತಂತ ಆದ್ರೂ ಹೇಳು, ನಿಂತ್ಕೋ ಸುಚಿ. ಬಿಡು ಹರ್ಷ, ನನ್ನ ಮುಟ್ಬೇಡ. ಶಬ್ಬಾಶ್, ಹೇಳ್ಬೇಕು ನೀನ್ ಈ ಮಾತ್ನ. ಯಾಕೇಳು, ನೀನೇ ಜೀವ, ನೀನೇ ದೈವ, ನೀನೇ ನಮ್ಮ ಅವ್ವ ಅಂತ ತಲೆ ಮೇಲೆ ಎತ್ಕೊಂಡು ಓಡಾಡಿದ ತಪ್ಪಿಗೆ ಇವತ್ತು ನನ್ನ ದೆವ್ವ ಅನ್ನೋ ರೇಂಜಿಗೆ ಫೀಲ್ ಮಾಡ್ತಿದ್ಯಾ ಅಲ್ಲ? ಅದಕ್ಕೆ ನಮ್ಮ ಹುಡುಗ್ರು ಹೇಳೋದು ಅಂತಮ್ಮ, ಹುಡುಗಿರ್ ಬಾರ್ ಇದ್ದಂಗೆ ಪ್ರೀತಿ ಪ್ರೇಮ ಎಣ್ಣೆ ಇದ್ದಂಗೆ, ರಾತ್ರಿ ಕುಡಿಬೇಕು, ಬೆಳಗ್ಗೆ ದುಚ್ಚ ಉಯ್ದು ಹೊರಕ್ ಆಗ್ತಾ ಇರ್ಬೇಕು, ಇಲ್ಲ ಅಂದ್ರೆ ಕಳ್ಳು ಆಟು ಲಿಪರ್ ಎಲ್ಲ ಸುಟ್ಟಾಕಿ ಜೀವಂತ ಎಣ ಮಾಡ್ಬಿಡ್ತಾವಂತ. ಪ್ರೀತಿ ಪ್ರೇಮ ಯಾವತ್ತಾದ್ರೂ ಹೇಳಿದ್ಯಾ ನಿನ್ನ ಪ್ರೀತಿಸ್ತಾವ್ನಿ ಅಂತ? ಅಥವಾ ನಾನ್ ನಿನ್ ಯಾವತ್ತಾರು ಹೇಳಿವ್ನ? ಇಬ್ರು ಸಣ್ಣವರಿದ್ದಾಗಿಂದ ಒಟ್ಟಿಗೆ ಆಟ ಆಡಿ ಜೊತೆಗೆ ಬೆಳೆದು ಸುತ್ತಾಡಿದೀವಿ. ನನ್ ಹುಟ್ಟದೆ ಇರೋಂತ ಪ್ರೀತಿ ಅದೆಂಗ್ಲ ನಿನಗುಟ್ಟು? ನಂಗೆ ಬ್ಯಾಂಡೆ ಅವ್ರ ತರ ಐ ಲವ್ ಯು ಚಿನ್ನು, ಐ ಲವ್ ಯು ಮುದ್ದು, ಐ ಲವ್ ಯು ಬಂಗಾರ ಅಂತೆಲ್ಲ ಪ್ರೀತಿ ಮಾಡಕ್ ಬರಕಿಲ್ಲ. ಯಾಕೇಳು, ಊರಲ್ಲಿ ನನ್ನ ಬಂಡ ಬಂಡ ಅಂತಾರೆ. ಸರಿ, ಅದು ಆಗೇ ಬಿಡ್ಲಿ. ಈಗೇನ ನಾನ್ ನಿನ್ನ ಪ್ರೀತಿ ಮಾಡ್ತೀವಿ ಅಂತ ಹೇಳಿದ್ರೇನೆ ಪ್ರೀತಿನಾ? ನನ್ಗೆ ಯಾರು ಇಲ್ಲ, ನನ್ಗೆ ನಮ್ಮ ಅವ್ನ್ ಬಿಟ್ರೆ ಯಾರು ಇಲ್ಲ. ನಮ್ಮವ್ವ ಹೇಳ್ತಿದ್ಲು, ನಿನ್ ಬಂಡ್ಜನ್ಮುಖ ಯಾವಳ್ಳ ಸಿಗೋಳು ಅಂತ. ಈ ಬಂಡ ನಿನ್ ಗಂಡ ಆಗ ಕೊಪ್ಕೆನಾ?
ಸುಚಿ, ನಿಮ್ಗೆ ಒಕ್ಕೆ ಇರುತ್ತೆ ನಾಚಿಕೆ ಅಲ್ವಾ? ಗಂಡ ಅಲ್ಲ ಮಿಂಡಕ್ಕಲ್ಲ, ನೀನು ಗಂಡ ಆಗೋನು ನಾನು. ಆಗ್ಲೇ ತೀರ್ಮಾನ ಆಗೋಯ್ತು, ಇಷ್ಟು ದಿನ ಏನ್ ನಡ್ದತ್ತೋ ನಂಗೆ ಬೇಡ. ಇನ್ ಮುಂದೆ ಸುಚಿತ್ರ ತಂಟೆಗ್ ಬಂದ್ಯೋ ಅನಾಥ ಹೆಣ ಆಗೋಯ್ತೀಯ, ಹುಷಾರ್. ಮಾವ ಒಂದ್ ನಿಮಿಷ, ನಾನೊಂದು ಇನ್ನೊಂದು ಬ್ಯಾಲೆನ್ಸ್ ಕೊಡಬೇಕು, ಕೊಟ್ಟು ಬರ್ತೀನಿ. ನನ್ನ ತಲೆ ಹೋದ್ರೂ ಪರವಾಗಿಲ್ಲ, ನಮ್ಮಪ್ಪ ಅಮ್ಮ ತಲೆ ತೆಗೆಸುವಂಥ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನಿಂಗೆ ನಾನು ಬೇಕೇ ಬೇಕು ಅಂದರೆ ಮುಂದಿನ ಮಾರ್ಲಮ್ಮಿ ಹಬ್ಬ ಆದಮೇಲೆ ನನ್ನ ಮದುವೆ ನಿಶ್ಚಯ ಮಾಡ್ತಾರೆ, ಬಂದು ಅವ್ರನ್ನ ಒಪ್ಪಿಸಿ ಮಾತಾಡು. ನಾನು ಹಸೆಮಣೆ ಮೇಲೆ ಕೂತಿದ್ರು ಎದ್ ಬಂದು ನಿನ್ನ ಕೈಲಿ ತಾಳಿ ಕಟ್ಟಿಸ್ಕೊಂತೀನಿ. ಆಗಲಿಲ್ಲ ಅಂದರೆ ಮಾರ್ಲಮ್ಮಿ ಹಬ್ಬಕ್ಕೆ ಮರಿ ಕಡ್ದಿರ್ತಾರೆ, ಉಣ್ಕೊಂಡು ಹೋಗು. Oh.